ಅಹೋರಾತ್ರ ಅವ್ರ ಸರ್. ಸರ್, ನೆಕ್ಸ್ಟ್ ಶಶಿಕುಮಾರ್ ಅಂತ. ಮೂರು ವರ್ಷ ಆಯ್ತು ನಿಮ್ ಫಾಲೋಅಪ್ ಆಗಿ ಫೇಸ್ಬುಕ್ ಅಲ್ಲಿ. ಮೊದಲನೇದಾಗಿ ನಿಮ್ಮ ಚಿತ್ರಣ ನೋಡಿದ್ದು ನಾನು ಫೇಸ್ಬುಕ್ ಅಲ್ಲಿ, ಒಂದು ಮುದ್ದೆ ಮಾಡ್ತಾ ಇದ್ರು. ಆ ಮುದ್ದೆ ಮಾಡ್ತಾ ಇದ್ದಾಗ ಆ ವ್ಯಕ್ತಿಗೆ ಹೋಗ್ಬಿಟ್ಟು ಈ ತರ ಕಷ್ಟಪಟ್ಟು ಮಾಡ್ತಾ ಇದ್ದಾಗ ಏನ್ ಮಾಡಿದ್ರೆ ಈ ತರ ವಿಡಿಯೋ ಮಾಡಿ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ಓನ್ ಆಗಿ ಮಾಡ್ಕೊಂತ ಇದ್ರು. ಸೊ ಅವಾಗಿಂದ ಫಾಲೋಅಪ್ ಆದ್ರೆ ನೇರವಾಗಿ ಹೇಳ್ಬಿಡ್ತೀನಿ, ಯಾರಪ್ಪ ಈ ತರ ಎಲ್ಲ ಮಾಡ್ತಾ ಇದಾರೆ, ಇವನೇನ್ ದಡ್ಡನ ಏನು ಅಂತ ಅನ್ಕೊಂತ ಇದ್ದೆ ನಾನು. ದಡ್ಡ ಅನ್ಕೊಂಡಿಲ್ಲ, ಏನ್ ಇಷ್ಟೊಂದು ವಿಕಾರವಾಗಿದ್ದಾರೆ ಹಂಗೆ ಹಿಂಗೆ ಅನ್ಕೊಂತ ಇದೆ. ಬರ್ತಾ ಬರ್ತಾ ನಿಮ್ಮನ್ನ ಓದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಓದಕ್ಕೆ ಅಂತ ನನಗೆ ಓದಕ್ಕೆ ಬರಕ್ಕೆ ಅಷ್ಟಾಗಿ ಬರಲ್ಲ, ನಿಮ್ಮಿಂದ ನಾನು ತುಂಬಾ ಕಲ್ತ್ಕೊಂಡೆ. ಕೆಟ್ಟದ್ದಲ್ಲ, ನಾನು ಒಳ್ಳೆಯವನೇ ಆಗಿದೆ, ಬಟ್ ಒಳ್ಳೇದ್ಯಾವುದು ಕೆಟ್ಟದ್ದ್ಯಾವುದು ಒಂಥರ ಸಕಲಕಲ ಒಲ್ಲಬ ಅನ್ನೋ ಅರ್ಥಕ್ಕೆ ನಿಮ್ಮನ್ನ ನಾನು ಕಂಡ್ಕೊಂಡೆ ಸರ್. ಚೆನ್ನಾಗಿದ್ದೀರ ಸರ್? ಚೆನ್ನಾಗಿದ್ದೀನಿ ಬಂಗಾರು. ಇನ್ನೊಂದು ವಿಷಯ ಸರ್, ಎಲ್ಲ ಅವ್ರವ್ರ ಕಷ್ಟಗಳನ್ನ ಹೇಳ್ಕೊಂತಾರೆ, ಬಟ್ ನನಗೂ ಕಷ್ಟ ಇದೆ. ನಿಮ್ಮನ್ನ ಯಾರು ಪೂರ್ತಿಯಾಗಿ ನೀವೇನ್ ಮಾಡ್ಕೊಂಡಿದ್ದೀರಾ ಸಾಲ, ಪ್ರತಿಯೊಂದು ವಾಯ್ಸ್ಗು ಕಾಲ್ ಎಲ್ಲ ಮಾಡೋದ್ ನಾನೆಲ್ಲ ಕೇಳ್ಕೊಂಡಿದ್ದೀನಿ. ಸೊ ಅಲೆ ಇವಾಗ ಜಾಸ್ತಿ ಮಾಡ್ತಾ ಇದ್ದೀರಾ ನೀವು, ಸುಮಾರು ಕಾಲ್ಗಳು ಮಾಡ್ತಾ ಇದಾರೆ. ಫಸ್ಟ್ ಎಲ್ಲ ವಿಡಿಯೋಸ್ ಮತ್ತೆ ಮರ ಗಿಡಗಳ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ. ಅದಕ್ಕೆ ನಿಜವಾಗ್ಲೂ ಈ ಕರ್ನಾಟಕದಲ್ಲಿ ಯಾರು ಇರ್ಲಿಲ್ಲ ಸರ್ ಈ ತರ ಎಲ್ಲ ಮಾಡ್ಕೊಂಡು ಫೇಸ್ಬುಕ್ ಅಲ್ಲಿ ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗೋ ತರ ಯಾರು ಇರ್ಲಿಲ್ಲ ಸರ್ ನಿಜವಾಗ್ಲೂ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಫಸ್ಟ್ ಕಾಲೆ ನೀವ್ ಕಾಲ್ ಎತ್ತಿದೆ ಪಿಕ್ ಮಾಡಿರೋದಕ್ಕೆ ನಿಜವಾಗ್ಲೂ ನಾನು ಅವ್ರ ಹತ್ರನೇ ದೇವ್ರ ಹತ್ರನೇ ಮಾತಾಡ್ತಾ ಇದ್ದೀನೇನೋ ಅನ್ನ ಅಂತ ಭಾವನೆ ಮೂಡ್ತಾ ಇದೆ ಸರ್. ಯಾವೂರಪ್ಪಿ ಸರ್ ನೀವು ನಿಜವಾಗ್ಲು ಕಾಲ್ ಮಾಡ್ತಾ ಇರ್ತೀನಿ, ನಂಗೆ ಸುಸ್ತಾಗ್ತಾ ಇದೆ ಸರ್ ನಿಜವಾಗ್ಲು, ದೇವ್ರತಾ ಇದ್ದೀನಿ ನಾನು. ಯಾಕಪ್ಪ ಅಂದ್ರೆ ಏನ್ ಮಾತಾಡ್ಬೇಕು ನಿಜವಾಗ್ಲು, ನಾವ್ ಸುಮಾರು ಜನ ಟ್ರೈ ಮಾಡಿರ್ತಾರೆ, ಒಂದ್ 16-20 ಜನ ಕಾಲ್ ಮಾಡಿ ರಿಸೀವ್ ಮಾಡಿರಲ್ಲ ನೀವು. ಆಮೇಲೆ ಫ್ರೀ ಇದ್ದಾಗ ಮಾಡೋಣ ಅಂತ ಅನ್ಕೊಂಡಿರ್ತೀರಾ, ನನ್ಗೆ ಎರಡನೇ ಸರಿ ಕಾಲ್ ಮಾಡಿದ ತಕ್ಷಣ ನೀವು ಸಿಕ್ಬಿಟ್ರಿ. ನಿಜವಾಗ್ಲು ನಾನೇನು ಓಡ್ ಬಂದಿಲ್ಲ, ರನ್ನಿಂಗು ಮಾಡ್ತಾ ಇಲ್ಲ, ಆದ್ರೂ ಸುಸ್ತಾಗ್ತಿದೆ ಸರ್. ನೀವು ಕಾಲ್ ಪಿಕ್ ಮಾಡಿದ್ರೆ ನನ್ಗೆ ನಿಜವಾಗ್ಲು ಎಷ್ಟು ತಡ್ಕೊಳಕ್ ಆಗ್ತಾ ಇಲ್ಲ ಸರ್ ಖುಷಿನ. ಯಾವ ಊರು ನಿಂದು? ಸರ್ ನಂದು ಮಂಡ್ಯ, ನೇಟಿವ್ ಬಂದೆ, ಸ್ವಂತ ಊರು. ನಾನು ಬ್ಯಾಂಗ್ಳೂರಲ್ಲಿ ಇರೋದು, 15 ವರ್ಷ ಆಯ್ತು ಸರ್ ಬಂದು. ಸರ್ ಕಷ್ಟಲೇ ಇದ್ದೆ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡೆ, ಇವಾಗ ನಾನು ಒಂದ್ ಫ್ಯಾಕ್ಟ್ರಿ ಓನರ್ ಆಗಿದ್ದೀನಿ ಸರ್, ಮತ್ತೆ ಒಂದ್ ಶೋರೂಮ್ ಇಟ್ಕೊಂಡಿದ್ದೀನಿ ಸರ್ ಗಾರ್ಮೆಂಟ್ಸ್ ಸರ್. ಸಾಲ ಎಷ್ಟು? ಸಾಲ ಸರ್ ಸಾಲ ಎಲ್ಲ ತೀರ್ಸ್ಬಿಟ್ಟಿದ್ದೀನಿ ಸರ್. ಮತ್ತೆ ಸಾಲ ಮಾಡ್ತೀಯಾ? ಸಾಲ ಮಾಡಲ್ಲ ಸರ್, ನಿಜವಾಗ್ಲು ನಿಮ್ ನೋಡಿದೆ ಸಾಲ ಮಾಡಿದ್ದೆ, ಆ ಫಾಲೋಅಪ್ ಆಗಿಲ್ಲ. ಮತ್ತೆ ಸುಮಾರು ಜನ ಕಾಲ್ ಮಾಡ್ತಾ ಮಾಡ್ತಾ ಸಾಲ ತೀರ್ಸಿದ್ರೆ ನಾನು ಕಾಲ್ ಮಾಡು ನಾನು ಚಕ್ರ ಕೊಡ್ತೀನಿ ಅಂತ ಸುಮಾರು ಜನ ಹೇಳಿದ್ರು. ಅದಕ್ಕೆ ಸರ್ ನನ್ ಸಾಲ ಇದೆ, ಸ್ವಲ್ಪ ಇದೆ, ಅದೇ ನನ್ನ ತಮ್ಮ ನನಗೆ ಮದುವೆ ಕೊಟ್ಟಿದ್ದು, 1 ಲಕ್ಷ ಸಾಲ ಇದೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಸರ್. ನಾನು ಇವಾಗ ಸಡನ್ಲಿ ಕೊಡಿ ಅಂತಂದ್ರೂ ನಾನು ಗೋಲ್ಡು ಗಿಲ್ಡು ಮತ್ತೆ ಚೀಟಿಗಳು ಹಾಕೊಂಡಿದ್ದೀನಿ, ಇಮಿಡಿಯೇಟ್ಲಿ ಕೊಟ್ಬಿಡ್ತೀನಿ. ಸಾಲ ಅಂತೂ ಇಲ್ಲ ನನ್ನ ಹತ್ರ, ಅಮೌಂಟ್ ಮೇಲೆ ಚೀಟಿಗಳು ಹಾಕಬಾರ್ದು. ಹೌದಾ? ಶೇರ್ ಮಾರ್ಕೆಟ್ ಮಾಡಬಾರ್ದು, ಮ್ಯೂಚುವಲ್ ಫಂಡ್ ಹಾಕಬಾರ್ದು, ಓನ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ನೀನು ಡಿಪಾಸಿಟ್ ಇಡಬಹುದು ಅಷ್ಟೇ ನಿನ್ನ ಹಣನ, ಸಾಲ ತಗೋಬಾರ್ದು. ಅಷ್ಟಕ್ಕೂ ನಿಮ್ಗೆ ಬೇಕೇ ಬೇಕು ಅಂದ್ರೆ ಆ ಡಿಪಾಸಿಟ್ ಇಂದಾನೇ ಹಣ ತಗೊಂಡು, ಆ ಡಿಪಾಸಿಟ್ನೇ ತಗೊಂಡು ಅದಕ್ಕೆ ನೀನು ನೀನೇ ನಿನಗೆ ಬಡ್ಡಿ ಕಟ್ಕೊಂಡು ಆಪದ್ದನ ಅಂತ ಅದನ್ನ ಬೆಳೆಸಬೇಕು. ಸ್ವಂತ ಮನೆ ಕಟ್ಟುವಾಗ ಸಾಲ ಮಾಡ್ತೀಯಾ? ಇಲ್ಲ ಸರ್, ನಾನು ನಿಜವಾಗ್ಲು ಸಾಲ ಮಾಡಿ ಒಂದ್ ಕಟ್ಟಿರೋ ಮನೆನ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ದೆ ಸರ್. ಒಂದ್ 15 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ನಿದ್ದಿದ್ದು ಲೋನ್ ಹಾಕ್ಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಒಂದ್ ಸೈಟ್ ಕೂಡ ನೋಡಿದ್ದೆ, ಸೈಟ್ ಆದ್ಮೇಲೆ ಮನೆ ಕೂಡ ತಗೊಳ್ಳೋಣ ಅಂತ ಅನ್ಕೊಂಡೆ. ನಿಮ್ಮನ್ನ ವಿಡಿಯೋ ನೋಡ್ತಾ ನೋಡ್ತಾ ಏನು ಬೇಡ, ಫಸ್ಟ್ ನಾನು ರೆಡಿ ಮಾಡ್ಕೊಳ್ಳೋಣ ದುಡ್ಡು, ಆಮೇಲೆ ಸಾಲ ಇಲ್ದಂಗೆ ನಾನು 20 ಲಕ್ಷ ಆಗ್ಲಿ 30 ಲಕ್ಷ ಆಗ್ಲಿ ಕಟ್ಟಿರೋ ಮನೆ ಇಲ್ಲ ಅಂತಂದ್ರೆ ಸಾಲ ಇಲ್ದಂಗೆ ಊರಲ್ಲೇ ಮನೆ ಕಟ್ಟಣ ಅಂತ ಅನ್ಕೊಂಡೆ. ಈ ನಿರ್ಧಾರಗಳಲ್ಲೇ ಬದುಕು, ತುಂಬಾ ಉದ್ಧಾರ ಆಗ್ತೀಯ, ನೀನು ಫೇಮಸ್ ಆಗ್ಬಿಡ್ತೀಯ. ಇನ್ನು ದೇವರು ನಿನ್ನ ಈ ನಿರ್ಧಾರಗಳಿಗೆ ಎಷ್ಟು ಖುಷಿ ಕೊಡ್ತಾರೆ ಅಂದ್ರೆ, ಸಡನ್ ಆಗಿ ನಿನಗೆ ವಿದೇಶದಿಂದ ಕೆಲವರು ಸಿಕ್ಕಿ ಆರ್ಡರ್ಸ್ ಕೊಡ್ತಾರೆ, ಅವ್ರು ಕೂಡ ಕೆಲವರು ಮೋಸಗಾರರು ಸಿಗ್ತಾರೆ ನಿನಗೆ. ಬಿಗಿನಿಂಗ್ ಅಲ್ಲಿ 2 ಆರ್ಡರ್ಗೆ ದುಡ್ಡು ಕೊಟ್ಬಿಡ್ತಾರೆ, ಮೂರನೇ ಆರ್ಡರ್ಗೆ ನಿನಗೆ ನಂಬಿಕೆ ಹುಟ್ಟಿಸ್ಬಿಟ್ಟು ಸ್ವಲ್ಪ ಮಾಲ್ ಕಳಿಸು ಮತ್ತೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡ್ತಾರೆ.
ನೀನು ಓಕೆ ಯಾವುದೇ ಕಾರಣಕ್ಕೂ ಎಷ್ಟೇ ಸ್ನೇಹ ಇರಲಿ ಎಷ್ಟೇ ಒಳ್ಳೆಯವರಿರಲಿ, ದುಡ್ಡು ಕಳಿಸಿದ ಮೇಲೆ ಮಾಲ್ ಕಳಿಸೋದು ನಿನ್ನ ಗುಣ ಇಟ್ಕೋ. ಓಕೆ ಹೌದು ಸರ್, ಇದೇ ತರ ನಾನು ಮೋಸ ಹೋಗಿ ಸುಮಾರು ಕಳ್ಕೊಂಡಿದೀನಿ, ಮತ್ತೆ ಸಂಪಾದನೆ ಮಾಡಿದೀನಿ. ಬಿಡು ಬಿಡು, ಇನ್ನು ಮುಂದೆ ಕರೆಕ್ಟ್ ಆಗಿರು. ಇನ್ನೇನ್ ಬೇಕು ನಿನಗೆ? ಹೌದು ಗುರುಗಳೇ, ಗುರುಗಳೇ ಅಂತ ಹೇಳಿದ್ರೆ ನೀವು ಬೈತೀರಾ, ಮತ್ತೆ ನಾನು ಏನು ಯಾಕಂದೆ? ಯಾಕಂದೋ? ನಿಜ ಒಂದ್ಸಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಗುರುಗಳೇ, ನಿಜವಾಗ್ಲೂ ನಾ ಯಾರಿಗೂ ಗುರುಗಳೇ ಮಾತಾಡು. ಅನ್ನಕ್ಕೂ ಹೋಗಿಲ್ಲ, ನಿಜವಾಗ್ಲೂ ಸರ್ ನಿಜವಾಗ್ಲೂ ಈ ಇದನ್ನ ಅವಕಾಶನ ಮತ್ತೆ ನೀವು ನನ್ನ ಕಾಲ್ ಪಿಕ್ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ, ಇವಾಗ್ಲೇ ಅನ್ಬಿಡ್ತೀನಿ, ಎಷ್ಟಾದ್ರೂ ಬೈಕೊಂಬಿಡಿ ಸರ್. ಏ ಬೇಡಪ್ಪ, ಇಲ್ಲ ಬೈದ್ರೇನೆ ಸರ್ ನಿಜವಾಗ್ಲೂ, ಅದು ಒಳ್ಳೆ ರೀತಿಯಿಂದ ಹೇಳೋದು ಇದಾಗಲ್ಲ, ಬೈದ್ರೇನೆ ಇದಾಗುತ್ತೋ, ನನ್ಗೊಂದು ಮಾತು ಬೈದ್ ಬಿಟ್ರು ನನಗೆ ಇದು ಸರ್. ಇನ್ನೊಂದು ಸಮಸ್ಯೆ ಇದೆ ಸರ್, ನನಗೆ 2 ವರ್ಷ ಆಯ್ತು ಮದುವೆ ಆಗಿ. ಮಕ್ಕಳಾಗತ್ತೆ ಇವಾಗ, ಬಿಗಿನಿಂಗ್ ಅಲ್ಲಿ ಮಗು ಬೇಡ ಅನ್ಕೊಂಡ್ರಿ, 1 ವರ್ಷ ತಪ್ಪು ಮಾಡಿದ್ರಿ ನೀವು. ಸರ್ ಇನ್ನೊಂದು, ನಾನು 2 ವರ್ಷ ಆಗಿತ್ತು ಮದುವೆ ಆಗಿ, ಏನು ಅಂತ ಪ್ರಾಬ್ಲಮ್ ಗೊತ್ತಿಲ್ಲ, ಒಂದು ವೈಫ್ಗೆ ನಿಂತ್ಕೊಳ್ಳುತ್ತೆ, 2-3 ತಿಂಗಳು ಇದಾಗುತ್ತೆ, ಮತ್ತೆ ಪ್ರಾಬ್ಲಮ್ ಇಲ್ಲ, ಸ್ಟಾರ್ಟ್ ಆಗುತ್ತೆ. ಬಿಗಿನಿಂಗ್ ಅಲ್ಲಿ ನೀವು ತಪ್ಪು ಮಾಡಿದ್ರಿ, ಬೇಡ ಅನ್ಕೊಂಡ್ರಿ, ಅವಾಯ್ಡ್ ಮಾಡಿದ್ರಿ, ಇನ್ ಮುಂದೆ ಏನು ಔಷಧಿಗಳೇನು ತಗೊಳ್ದೆ ಭಗವಂತ. ಇವಾಗ ಒಂದು ವಿಡಿಯೋ ಹಾಕ್ತಾ ಇದೀನಿ ನೋಡು, ಆ ಬಾಳೆಹಣ್ಣು ತಿಂದ್ರೆ ಒಳ್ಳೇದು, ಕರಿ ರಸ ಬಾಳೆ ಅಂತ. ಓಕೆ ಓಕೆ ನೀವು ಆಯುರ್ವೇದವನ್ನ ಅನುಸರಿಸಿ ಎಲ್ಲ ಸರಿ ಹೋಗುತ್ತೆ. ಹೌದಾ, ಮತ್ತೆ ಓಕೆ ಸರ್, ಎಳ್ಳೆಣ್ಣೆ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡಿ ಇಬ್ರು, ಓಕೆ ದಿನಕ್ಕೆ 13 ಸೂರ್ಯ ನಮಸ್ಕಾರ ಹಾಕೊಳ್ಳಿ, ಈ ಸರಿ ಗರ್ಭ ನಿಲ್ಲುತ್ತೆ. ಓಕೆ ಸರ್. ಇನ್ನೊಂದು, ಅವ್ರು ದಪ್ಪ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್? ಇಲ್ಲ, ಅದಕ್ಕೆ ಸ್ವಲ್ಪ ಟ್ಯೂಬ್ಸ್ ಗೆ ಪ್ರೆಷರ್ ಜಾಸ್ತಿ ಆಗಿ ಅದು ಬ್ಲಾಕ್ ಆಗಿದೆ. ಏನಿಲ್ಲ, ಓಕೆ. ಸ್ವಲ್ಪ ಎಳ್ಳೆಣ್ಣೆ ಮಸಾಜ್ ಮಾಡ್ಕೊಂಡ್ರೆ ಸಣ್ಣ ಆಗ್ಬಿಡ್ತಾರೆ. ಇನ್ನೊಂದು ಸರ್, ನಾನು ನಮ್ಮ ವೈಫ್ ತುಂಬಾ ಓದಿದ್ದಾರೆ, ಡಿಗ್ರಿ ಮಾಡ್ಕೊಂಡಿದ್ದಾರೆ, ಆಕ್ಟಿವ್ ಇದೆಲ್ಲ ಇದ್ದಾರೆ, ಆಕ್ಟಿವ್ ಆಗಿರೋಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸರ್. ನಾನು ತುಂಬಾ ಆಕ್ಟಿವ್ ಆಗಿದ್ದೀನಿ, ಬೆಳಗ್ಗೆ ಹೊತ್ತು ರನ್ನಿಂಗ್ ಏಯ್, ಮಾಡ್ತೀನಿ. ಜಾಸ್ತಿ ಕೇಳ್ತಾ ಇದೀಯ ನೀನು. ಪಾಪ ಅಮ್ಮನಿಗೆ ಅದೆಷ್ಟು ಓದೋದ್ರಲ್ಲಿ ಜಾಸ್ತಿ ಧ್ಯಾನ ಕೊಟ್ಟಂಗ ಆಗಿದೆ, ಬಟ್ ಇವಾಗ ಎಳ್ಳೆಣ್ಣೆ ಮಸಾಜ್ ಮಾಡ್ಕೊಂಡು ಸೂರ್ಯ ನಮಸ್ಕಾರ ದಿನಕ್ಕೆ 13 ಮಾರ್ಕ್ ಮಾಡಿದ್ರೆ ಸಣ್ಣ ಆಗ್ಬಿಟ್ಟು. ಸೊ ಅಮ್ಮ ಮಾನಸಿಕ ನಿನಗಿಂತ ಸ್ಟ್ರಾಂಗ್ ಇದಾರೆ. ಒಂದ್ ಕಡೆ ಕೂತ್ಕೊಂಡ್ ಕೆಲಸ ಮಾಡೋದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಮ್ಮ. ಒಬ್ರು ಶಾರೀರಿಕವಾಗಿ ಕೆಲಸ ಮಾಡ್ತಾರೆ, ಒಬ್ರು ಮಾನಸಿಕವಾಗಿ ಕೆಲಸ ಮಾಡ್ತಾರೆ. ತಲೆ ಕೆಡ್ಸ್ಕೋಬೇಡ. ಹೌದಾ ಸರ್, ಓಕೆ ಈ ಓಕೆ ವಿಡಿಯೋ ಸರ್, ಹಾಕ್ಬೋದಾ? ಹಾಕಿ ಸರ್ ಖಂಡಿತ. ಓಕೆ ಖಂಡಿತ ಸರ್. ಮತ್ತೆ ಇನ್ನೊಂದು ವಿಷಯ ಸರ್, ಹ್ಮ್, ಸರ್ ಇನ್ನೊಂದು, ಒಂದು ಮನುಷ್ಯ ಸತ್ತ ಮೇಲೆ ಒಂದು 16 ವರ್ಷ 15 ಗಂಟೆಗಳ ಕಾಲ ಒಂದು ವಿದ್ಯೆ ಒಂದು ಅನ್ನೋದು ಒಂದು ಇತ್ತು ಸರ್, ಅದನ್ನ ನಶಿಸಿ ಹೊಂಟೋಗಿದೆ ಅಲ್ವಾ ಸರ್? ಅದೇ ತರ ಇವಾಗ ಯಾರು ಇಲ್ಲಕ್ಕೆ ಇಲ್ಲ, ಒಬ್ಬ ಮನುಷ್ಯ ಸತ್ತಾದ್ಮೇಲೆ 12 ಅವರು ಮತ್ತೆ 14 ಅವರ್ಸ್ ಏನೋ ಬದುಕು ಅಂತ ಒಂದು ವಿದ್ಯೆ ಕಲ್ತಿದ್ರು ನಮ್ಮ ಭಾರತದಲ್ಲಿ, ಮತ್ತೆ ಅದು ನಶಿಸಿ ಹೋಗಿದೆ. ಮತ್ತೆ ಈ ತರ ಸಕಲ ಕಲ ಒಂದು ಅಂತಂದ್ರೆ ಎಲ್ಲಾ ಪ್ರಶ್ನೆಗಳಿಗೂ ಏನೇ ಕೇಳಿದ್ರು ಆನ್ಸರ್ ಕೊಡುವಂತ ವ್ಯಕ್ತಿನ ನಾನು ಎಲ್ಲೂ ನೋಡಿರ್ಲಿಲ್ಲ ಸರ್. ಯಾವ್ದ ನನ್ ಇಷ್ಟ ಏನಕ್ಕೆ ಬದುಕ್ಬೇಕು ಹೇಳು, ಸತ್ತ ಮೇಲೆ ಮತ್ತೆ 14 ಗಂಟೆ ಯಾಕೆ ಬದುಕ್ಬೇಕು ಹೇಳು. ಸರ್ ಅದೊಂದು ವಿದ್ಯೆ ಇತ್ತಲ್ವಾ, ವಿದ್ಯೆ ಇದ್ರು ಏನು ಕೇಳು ಪ್ರಯೋಜನ? ನೀರ್ ಮೇಲೆ ನಡೆಯೋ ವಿದ್ಯೆ ಕೇಳು ಬೋಟ್ ಇರುವಾಗ. ಅದೊಂದು ಸ್ವಲ್ಪ ವಿಷಯ ಅಲ್ಲ, ತಿಳ್ಕೊಂಡಿದೆ. ಒಂದು 14 ಗಂಟೆ ಎಕ್ಸ್ಟ್ರಾ ಬದುಕಿ ಏನ್ ಪ್ರಯೋಜನ ಮಾಡ್ಬೇಕು ಅವನಿಗೆ? ಸಾವು ಅನ್ನೋದು ಗೊತ್ತಿಲ್ಲದೆ ಸಾವು ಬಂದ್ಬಿಟ್ಟಿದೆ, ಮತ್ತೆ ಅವನನ್ನು ಬದುಕಿಸಿ ಇನ್ನು 14 ಗಂಟೆ ಇರ್ತೀಯ ಅಂದ್ರೆ ಅವನ 14 ಗಂಟೆ ಎಷ್ಟು ನರಳ್ಬೋದು? ಯಾಕೋ ಇಂತಾವೆಲ್ಲ ನಿಮ್ಗೆ ಕೆಟ್ಟ ಬುದ್ಧಿಗಳು. ಏನು ದೇವ್ರು ಮಾಡಿದ್ರೆ ಅದರಲ್ಲೇ ಸುಖ ಪಡೋದು, ಮತ್ತೆ ಬದುಕಿಸೋದಂತೆ 14 ಗಂಟೆ ಬದುಕಿ ಏನ್ ಅದರಿಂದ ಉಪಯೋಗ ಹೇಳು ಸರ್. ಅದು ಎಕ್ಸಾಂಪಲ್ ಕೊಟ್ಟೆ, ಇದೇ ತರ ನೀವು ತಿಳ್ಕೊಂಡಿರೋ ತರ ಜ್ಞಾನವನ್ನ ಸಂಪಾದನೆ ಮಾಡಿ ಇನ್ನೊಬ್ರಿಗೆ ಹಂಚೋ ತರ ಒಂದು ಟ್ರಸ್ಟ್ ಇಲ್ಲ ಅಂತಂದ್ರೆ ಒಂದು ಸಂಸ್ಥೆ. ಇಡೋ ಫೋನು ನನ್ನ ಕೆಡಿಸೋಕೆಲ್ಲ, ಇವನು ಕಿತ್ತಡಿ ನಾ, ಇವನು ಇವನು ಗೊತ್ತಿರೋದನ್ನ ಹೇಳ್ಕೊಂಡು ಹೋಗ್ತಾನೆ, ಯಾರು ಕೇಳ್ಬೇಡಿ ಅಂತ. ಕೇಳ್ದವ್ರು ಕೇಳ್ಲಿ, ಕೇಳ್ದವ್ರು ಕೇಳ್ದೇ ಇರ್ಲಿ, ಆದ್ರೆ ಈ ರಹಸ್ಯಗಳನ್ನ ಬಲವಂತವಾಗಿ ಕಲಿಸಬಾರದು. ಇದೊಂದು ಗುಪ್ತ ವಿದ್ಯೆಗಳು, ಈ ರಹಸ್ಯ ಸುಮ್ನೆ ಇದು ಇವನಿಗೆ ತಿಳಿದಿರೋದೆಲ್ಲ ಒಂದ್ ಕಡೆ ಹಾಕ್ತಾ ಇದನ್ನಷ್ಟೇ. ಅದ ಇಷ್ಟ ಆಯ್ತು ನೋಡ್ಲಿ, ನೋಡದೆ ಇರ್ಲಿ, ಅದು ಅವ್ರಿಗೆ ಸೇರಿದ್ದು. ಇನ್ನೊಂದು ಸರ್, ಈ ತರ ವಿಷಯಗಳನ್ನ ಹೇಳೋದ್ರಿಂದ ಎಷ್ಟು ಕೆಟ್ಟ ಮನಸ್ಸು ಸುಮ್ನೆ ಇರೋ ಇಡೋ ಇರೋದ್ರಿಂದ ಎಷ್ಟು ಜ್ಞಾನ ಆಗತ್ತೆ ಅನ್ನೋದಕ್ಕೆ ನೀವೇ ಉದಾಹರಣೆ ಸರ್. ಯಾವ ಎಷ್ಟು ಉದಾಹರಣೆನೂ ಇಲ್ಲ, ಇವನಷ್ಟು ಪೆದ್ದ ಯಾರು ಇಲ್ಲ, ಇವನಿಗೆ ಏನು ಗೊತ್ತಿಲ್ಲ, ಕಣ್ಣಿಗೆ ಕಾಣಿಸಿದ ಆಗ್ತಾ ಇದಾನೆ. ನಿನಗಿಂತ ಬುದ್ಧಿವಂತ ಏನಿಲ್ಲ, ನಿನಗೆ ಎಷ್ಟು ಚೆನ್ನಾಗಿ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು, ಟೈಲರಿಂಗ್ ಕಟ್ ಮಾಡ್ತೀಯ ನೀನು, ಗಾರ್ಮೆಂಟ್ ಮಾಡ್ತೀಯ, ನಿನ್ ಮುಂದೆ ಇವನೇನು ಇಲ್ಲ, ಹಂಗೆಲ್ಲ ನೀನೇನು ದೊಡ್ಡ ಡಿಫ್ರೆನ್ಸ್ ಏನೂ ಇಲ್ಲ. ಇವನು ಇವನ ವಿದ್ಯೆಯಲ್ಲಿ ಬದುಕ್ತಾ ಇದ್ದಾನಷ್ಟೇ. ಸರ್ ನೀವು ಇಷ್ಟೊಂದು ತಿಳ್ಕೊಂಡಿದ್ದೀರಿ ಸರ್, ಇದು ನಶಿಸಿ ಹೋಗುತ್ತೆ, ಮತ್ತೆ ಇನ್ನೊಂದು ಎಷ್ಟು ಜನರೇಷನ್ ಇದೆ ನಶಿಸಿ ಹೆಂಗ ಹೋಗುತ್ತೆ? ಇವನು ಹುಟ್ಟಿರೋದು 68ರಲ್ಲಿ ಅಂತ ಇಟ್ಕೋ, 68ಕ್ಕೆ ಮುಂಚೆ ವಿದ್ಯೆನೇ ಇರ್ಲಿಲ್ವಾ?
ಏನೋ ಇದು ಮಾತಾಡ್ತೀಯ, ಎಂತೆಂತ ವಿದ್ಯಾವಂತರು ಇದ್ರು, ಇವನು ಹೋದ ಮೇಲೂ ಇರುತ್ತೆ, ಇವನ್ ಇರೋಕ್ ಬರೋಕ್ ಮೊದಲು ಇತ್ತು, ಇವನ್ ಇರೋವಾಗ್ಲೂ ಇರುತ್ತೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ, ಅವ್ಯಕ್ತ ನಿಧನಾನೈವ ತತ್ರಕಾ ಪರಿದೇವನ ಅಂತ. ಏನೋ ನೀವೆಲ್ಲ ಯಾವ ಕ್ಷಣ ಯಾರೋದ್ರು ವಿದ್ಯೆ ಅನ್ನೋದು ಬರ್ತಾನೆ ಇರುತ್ತೆ, ಮಹಾಪುರುಷರು ಹುಟ್ಟುತ್ತಾ ಇರ್ತಾರೆ ಸರ್. ಇದೆಲ್ಲ ಇರೋದು ನಮ್ಗೆ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ ಸರ್. ಬಿಡೋ ನೀನ್ ಸುಮ್ನೆ ಹೊಗಳಿ ಹೊಗಳಿ ಇವನ್ನೇನೋ ಕೆಡ್ಸೋಕ್ ಬರ್ತಿದ್ಯಾ ನೀನು, ಇಡಫೋನ ಇಷ್ಟೊಂದು ಭಂಡಾರ ಇದೆ ಅನ್ನೋದು ನಮ್ಗೆ ಗೊತ್ತೇ ಇರ್ಲಿಲ್ಲ ಸರ್. ಅದಕ್ಕೆ ಸರ್ ಹೇಳಿದ್ದು ಇನ್ ಒಂದು ಇನ್ಸ್ಟಿಟ್ಯೂಟ್ ಅನ್ನೋದು ಒಂದು ಎಲ್ಲರಿಗೂ ಒಂದು ಜ್ಞಾನ ನೋಡೋ. ನೀನು ಏನೋ ಕೆಡಿಸ್ತಾ ಇದೀಯ ಅವ್ರ ಹತ್ರ ನನ್ನ. ನಾನ್ ನೋಡೋ ನಿನಗೆ ಒಂದು ಒಂದು ವಿಚಾರ ಹೇಳ್ತೀನಿ, ನೀನ್ ಅರ್ಥ ಮಾಡ್ಕೋ. ನೀನ್ ಏನಿದ್ರು ಸಂತೋಷದ ವಿಚಾರಕ್ಕೆ ಫೋನ್ ಮಾಡಿ, ಇವನ್ನ ಕೆಡಿಸ್ಬೇಡ. ಒಂದು ಇಟ್ಟಿಗೆ ಇಟ್ಟು ಕಟ್ಟಡ ಕಟ್ಟರೆ ಕೆಟ್ಟೋಗ್ಬಿಡ್ತಾನೆ ಅವ್ರ ಹತ್ರ. ಹಣ ಹಿಂಗೆ ಈ ವಿಚಾರಕ್ಕೆ ಮುಟ್ಟಿದ್ರೆ ಕೆಟ್ಟೋಗ್ಬಿಡ್ತಾನೆ ಇವನು. ಜೀವನ ಕಷ್ಟ ಪಡ್ತಾನೆ, ದುಡಿತಾನೆ. ಮಹಾತ್ಮ ಗಾಂಧಿ ಚರಕ ಸುತ್ತಿ ಬದುಕ್ತಾ ಇರ್ಲಿಲ್ಲ ಹಂಗೆ, ಅದು ಅವ್ರವ್ರ ಬಟ್ಟೆ ಹೊಲ್ಕೊಳ್ಳಕಷ್ಟು ಕಷ್ಟ ಪಡ್ತಾನೆ. ಇವನ್ ಜೀವನ ನೋಡ್ಕೋತಾನೆ, ಮಕ್ಕಳಿಗ ಇದು ಮಾಡ್ತಾನೆ. ಮಿಕ್ಕಿರೋದ್ರಲ್ಲಿ ಏನಾದ್ರೂ ಆಶ್ರಮ ಕಟ್ಟೋದು, ಇದು ಕಟ್ಟೋದು, ಮಹಲ್ ಕಟ್ಟೋದು, ಗೋಡೆಗಳು ಕಟ್ಟೋದು, ಇರೋ ದೇವಸ್ಥಾನಗಳನ್ನ ಸರಿ ಮಾಡಿದ್ರೆ ಕೋಟ್ಯಾಂತರ ದೇವಸ್ಥಾನಗಳು ಶಿಥಿಲವಾಗಿದೆ ನಮ್ಮ ದೇಶದಲ್ಲಿ. ಹೊಸ ದೇವಸ್ಥಾನಗಳು ಕಟ್ಟೋದು ಏನೋ ಅರ್ಥ. ಹೌದು ಸರ್, ನಿಜಾಗ್ಲೂ ಒಂದ್ ಇರುವೆ ಹೋಗ್ಬೇಕು. ಸುಮ್ನೆ ಬಿಟ್ಬಿಡ ಅಪ್ಪನ ಸರ್. ಒಂದ್ ಇರುವೆಯಿಂದ ಹಿಡ್ದು ಬ್ರಹ್ಮಾಂಡ ಅಂದ್ರೆ ಆಕಾಶದಲ್ಲಿ ಇರೋವರೆಗೂ ನೀವ್ ತಿಳ್ಕೊಂಡಿದೀರಾ ಅಂದ್ರೆ ಯಾರು ಹೇಳಿದ್ದು ನಿಮ್ಗೆ ಏನೋ ಆಗಿದೆ, ಏನೋ ಗೊತ್ತಿಲ್ಲ. ಇರುವೆಗೆ ಎಷ್ಟು ಕಾಲ ಅಂತ ಗೊತ್ತಿಲ್ಲ ಇವತ್ತವರೆಗೂ ನಿಮ್ಗೆ ಸರ್. ನಾನು ಹೇಳ್ಕೆ ಹೇಳ್ತಾ ಇರದೆ ಅದಕ್ಕೆ ಸರ್, ನಿಜವಾಗ್ಲಿ ನೀವ್ ಎಷ್ಟು ತಿಳ್ಕೊಂಡಿದೀರಾ ಅಂದ್ರೆ, ನಾನು ನಿಜವಾಗ್ಲಿ ಒಬ್ಬ ಮನುಷ್ಯ ಇಷ್ಟು ಚಿಕ್ಕ ಮೆದುಳಲ್ಲಿ ಇಷ್ಟೊಂದೆಲ್ಲ ತಿಳ್ಕೊಂಬೋದ? ಪ್ರತಿಯೊಂದಕ್ಕೂ ಚಿಕ್ಕ ಮೆದುಳು, ಅಹೋರಾತ್ರಂದು ಚಿಕ್ಕ ಮೆದುಳು, ಜೇನು ಹುಳದ್ದು ಚಿಕ್ಕ ಮೆದುಳು, ಹೇಳ ನೋಡೋಣ ಸರ್. ನಿಜವಾಗ್ಲು ಸರ್, ಯಾರಿಗೂ ಈ ತರ ಸರ್. ಯಾರ್ದು ಚಿಕ್ಕ ಮೆದುಳು? ಅಹೋರಾತ್ರಂದು ಚಿಕ್ಕ ಮೆದುಳು, ಜೇನು ಹುಳದ್ದು ಚಿಕ್ಕ ಮೆದುಳು ಸರ್. ಅಷ್ಟೊಂದು ಸರ್ ಹೇಳ ಸರ್. ಇಲ್ಲ, ದೊಡ್ಡ ಮೆದುಳು ಅಂತ ಹೇಳಕ್ಕಾಗಲ್ಲ. ಒಂದು ಚಿಕ್ಕ ಮೆದುಳು ಹೇಳು, ಯಾರು ಕಂಪೇರ್ ಮಾಡಿದ್ರೆ ಯಾರು ಸರ್? ಜೇನು ಹುಳದ ಚಿಕ್ಕದ, ಅಹೋರಾತ್ರ ಚಿಕ್ಕದ? ಜೇನು ಹುಳದ ಚಿಕ್ಕದು. ಜೇನು ಹುಳ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಮರದ ಮೇಲಿಂದ ಕೆಳಗಡೆಗೆ ಮನೆ ಕಟ್ಟತ್ತೆ. ಇದುವರೆಗೂ ನಮ್ಮ ಈ ಸೈನ್ಸ್ ಅಲ್ಲಿ ಯಾರು ಮೇಲಿನಿಂದ ಕೆಳಗಡೆ ಮನೆ ಕಟ್ಟಿ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಮನೆ ಕಟ್ಟಿದ್ದಿಲ್ಲ. ಅಂದ್ರೆ ಅದ್ರ ಮುಂದೆ ಅವರಾತ್ರಂದ ಯಾವುದು ಚಿಕ್ಕ ಮೆದುಳು ಸರ್? ಬರೀ ಅದು ಮನೆ ಕಟ್ಟತ್ರಲ್ಲಿ ಮಾತ್ರ ಇರುತ್ತೆ ಸರ್. ನಿಜವಾಗ್ಲು ಇರೋ ಅಷ್ಟು ಜ್ಞಾನ ನಿಜವಾಗ್ಲು ಸರ್. ನೀನು ಹೊಗಳೋದೇ ಆದ್ರೆ ಕಂಟಿನ್ಯೂಸ್ ಆಗಿ ಫೋನ್ ಇಡ್ತೀನಿ, ಏನ ಉಪಯೋಗ ಇರೋದು ಮಾತಾಡ? ಇಲ್ಲ ಸರ್, ಆತರ ಏನಿಲ್ಲ. ನೆಕ್ಸ್ಟ್ ಜನರೇಷನ್ ಗೆ ಅದು ಇದಾಗ್ಬೇಕು ಅಂತ ಒಂದು ಥಾಟ್ ಅಷ್ಟೇ ಸರ್. ಭಲೆ ಇಂಟ್ರೆಸ್ಟ್ ನಿನಗೆ ಮುಂದಿನ ಜನರೇಷನ್. ಏಯ್, ದೇವರು ಎಲ್ಲ ಜನರೇಷನ್ಸ್ ಅನ್ನು ನೋಡ್ಕೋತಾರೆ. ನೀನಿಲ್ಲದಿದ್ದಲ್ಲಿ ಜಗವು ನಡೆಯುವುದಿಲ್ಲ ಅನ್ನುವುದು ಒಂದು ಹಾಡು ಬರ್ತಿದ್ದಾನೆ ಇವನು, ಅದನ್ನ ಕೇಳು. ಏ ಏನೋ ನೀನು ಇಲ್ಲಿದ್ರು ಜಗತ್ತು ನಡೆಯುತ್ತೋ? ಎಂತೆಂತ ಸಾಂಗ್ ಗಳು ಬರ್ದಿದ್ದೀರಾ ಸರ್ ನೀವು? ನಿಜವಾಗ್ಲು ಇದು ಶುರು ಆಯ್ತಪ್ಪ ನಿಂದು. ನಾನು ಫೋನ್ ಇರ್ತೀನ, ತುಂಬಾ ಅವಮಾನ ಮಾಡಬಾರ್ದು ಅಂತ ಸುಮ್ನೆ ಇದ್ದೀನಿ ನಿನಗೆ. ಏನಾದ್ರು ಇಂಪಾರ್ಟೆಂಟ್ ಇದ್ರೆ ಹೇಳು ಅಷ್ಟೇ, ನಾನು ನಿನ್ ಪ್ರಶ್ನೆಗಳು ಇಡ್ಲ ಸರ್. ಇಂಪಾರ್ಟೆಂಟ್ ಸರ್, ಇಡ್ಬೇಡಿ ಸರ್. ನಿಜವಾಗ್ಲು ಒಂದೇ ಸರ್ ನಾನು ನಿಮ್ಗೆ ಕಾಲ್ ಮಾಡಿರೋದು, ಮತ್ತೆ ನೀವು ಕಾಲ್ ಪಿಕ್ ಮಾಡ್ತೀರ ಏನೋ ಗೊತ್ತಿಲ್ಲ. ಇರೋದ್ರಲ್ಲಿ ಸ್ವಲ್ಪ ಹೇಳ್ಕೊಂಬಿಡಣ. ಓಕೆ, ಈ ವಿಡಿಯೋ ಹಾಕಬಹುದಾ ಬೇಡವಾ ಸರ್? ನಿಜವಾಗ್ಲು ಹಾಕಿ ಅಂತಾನೆ ನಾನು ಇದ್ ಮಾಡ್ಕೊಂತ ಇದ್ದೀನಿ. ಇಡ್ತೀನ ಫೋನು? ಒಂದ್ ನಿಮಿಷ ಸರ್. ಬೆಂಗಳೂರು ಬಂದಾಗ ನಿಮ್ಗೆ ಒಂದು ಶರ್ಟು, ಒಂದು ಪ್ಯಾಂಟು, ಮತ್ತೆ ನಮ್ ಕಡೆಯಿಂದ ಒಂದು ಸಿಗುತ್ತೆ ಸರ್. ನಿಜವಾಗ್ಲು ಬೆಂಗಳೂರು ಬಂದ್ರೆ ಒಂದ್ ಇದ್ ಮಾಡಿ ಸರ್. ಅರೆ, ಇವನ್ ಯಾವ ಟೈಮಲ್ಲಿ ಎಲ್ಲಿಗೆ ಹೋಗ್ತಾನೆ ಗೊತ್ತಿಲ್ಲ. ಕಿತ್ತಡಿ ಅಂತ ಯಾವಾಗಾದ್ರೂ ಕರ್ನಾಟಕದಲ್ಲಿ ನಡೀತೀವಿ, ನಿಂಗೆ ಹಂಗೆ ಬರೋದಿದ್ರೆ ಅಲ್ಲಿಗೆ ಬಾ. ಯಾವ ಶರ್ಟು ಬೇಡ, ಬಡವ್ರಿಗೆ ಯಾರಿಗಾದ್ರೂ ಕೊಡು, ನೀ ಇಡೋರ್ಗೆ ಕೊಡ್ತಾ ಇರ್ತೀನಿ. ಕೊಡು ಇವನಿಗೆ. ದೇವರು ಸದ್ಯಕ್ಕೆ ಶರ್ಟು ಪ್ಯಾಂಟು ಖರೀದಿ ಮಾಡೋ ಶಕ್ತಿ ಕೊಟ್ಟಿದ್ದಾರೆ. ನೀನು ಖರೀದಿ ಮಾಡೋದಾದ್ರೆ ದುಡ್ಡು ಕೊಟ್ಟು ಕೊಡೋದಾದ್ರೆ ಇಸ್ಕೋತೀನಿ ನಿನ್ನ ಹತ್ರ. ಇಲ್ಲ ಹೌದು ಸರ್, ಆ ದುಡ್ಡೇ ಕೊಡಿ ಸರ್. ಆ ದುಡ್ಡನ್ನ ನಾನು ಯಾವತ್ತು ಇದು ಮಾಡೋದಿಲ್ಲ, ನಾನು ಹಂಗೆ ಇಟ್ಕೊಂತೀನಿ ಸರ್. ಇಡ್ಲ ಫೋನ? ಖಂಡಿತ ಸರ್, ಧನ್ಯವಾದಗಳು ಸರ್. ನನ್ನ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಖುಷಿ ಆಯ್ತು. ನನ್ನ ವೈಫ್ ಜೊತೆ ಶೇರ್ ಮಾಡ್ಕೊತೀನಿ ಸರ್. ಓಕೆ ಬಂಗಾರ.